ಅಯ್ಯೋ, ಒಂಟಿ ಸೀನು ಅಪ್ಶಕುನ ಅನ್ಕೊಂಬಿಟ್ರ. ಈ ಅಕ್ಷಿ ಅಥವಾ ಸೀನುವಿಕೆಗೆ ಕಾರಣಗಳು ಹಲವಾರು. ಈ ಹಕ್ಷಿ ಅಂತ ನಾವು ಸೀನಿದ ತಕ್ಷಣ ಸಾಕಷ್ಟು ಪ್ರತಿಕ್ರಿಯೆಗಳು ಬರುತ್ತೆ. ನೀವು ನೋಡಿರಬಹುದು. ನಾವೇ ಅದಕ್ಕೆ ಪ್ರತಿಕ್ರಿಯಿಸೋದು ಅಂದರೆ 4 ಜನರ ಮಧ್ಯೆ ಇದ್ದಾಗ ಹಕ್ಷಿ ಅಂದ ಕೂಡಲೇ ಎಕ್ಸ್ಕ್ಯೂಸ್ ಮೀ ಅಂತೀವಿ. ಜೊತೆಲಿ ಯಾರಾದರೂ ಇದ್ದರೆ ಹಿಂದಿನ ಕಾಲದಿಂದ ಅಭ್ಯಾಸ ಮಾಡ್ಕೊಂಡು ಬಂದಿರೋದೇನು ಅಂದರೆ, ಮಕ್ಕಳಾಗಲಿ ಸ್ವಲ್ಪ ಸಣ್ಣ ವಯಸ್ಸಿನವರು ಸೀನಿದ ತಕ್ಷಣ ದೊಡ್ಡವ್ರು ಹೇಳ್ತಾರೆ ಶತಾಯುಷ್ಯಾಗು, ಶತಾಯುಷ್, ಮಾರ್ಕಂಡಾಯುಷ್, ದೀರ್ಘಾಯುಷ್ ಅಂತ. ಅಂದರೆ ಅವರಿಗೊಂದು ಆಶೀರ್ವಾದ ಮಾಡಿದ ಹಾಗೆ. ಮೊನ್ನೆ ವಿಪರೀತ ನೆಗಡಿ ಆಗಿತ್ತು. ನಾನು ಹಕ್ಷಿ ಅಂದಾಗೆಲ್ಲ ನನ್ನ ಮಗ ಬ್ಲೆಸ್ ಯು ಅಂತ ಇದ್ದ. ಈ ಬ್ಲೆಸ್ ಯು ನನಗೆ ಗೊತ್ತಿರಲಿಲ್ಲ. ಸೊ ಯಾತಕ್ಕೆ ಬ್ಲೆಸ್ ಯು, ಯಾರು ಬ್ಲೆಸ್ ಯು ಅಂತಾರೆ ಅಂದರೆ, ಈಗಿನ ಒಂದು ಜನರೇಷನ್ ಅವರೆಲ್ಲರೂ ಬ್ಲೆಸ್ ಯು ಅನ್ನೋದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಈ ಬ್ಲೆಸ್ ಯು ಅನ್ನೋದು ಅನಾದಿ ಕಾಲದಿಂದ ಒಂದು ಅಭ್ಯಾಸ ಮಾಡಿಕೊಂಡು ಬಂದಿರುವಂತಹ ಪದ್ಧತಿ ಅಂತೆ. ಅದರಲ್ಲೂ ಗ್ರೀಕರು, ರೋಮನ್ನರು, ರಷ್ಯನರು, ಸ್ಪ್ಯಾನಿಷ್ ಅವರೆಲ್ಲ ಯಾರೇ ಆಗಲಿ ಸೀನಿದ ತಕ್ಷಣ ಅವ್ರಿಗೆ ಬ್ಲೆಸ್ ಯು ಅಂತ ಇದ್ರಂತೆ. ಯಾಕೆಂದರೆ ಅವಾಗ ಸ್ಕಾರ್ಲೆಟ್ ಜ್ವರ ಬಂದಾಗ ತುಂಬ ಜನ ಅವರು ಅಸುನೀಗ್ತಾ ಇದ್ರು. ಸೊ ಅದಕ್ಕಾಗಿ ಏನೂ ಆ ಥರ ಅನಾರೋಗ್ಯದಿಂದ ಅನಾಹುತ ಆಗೋದು ಬೇಡ ಅಂತ ಹೇಳಿಬಿಟ್ಟು ಅವ್ರಿಗೆ ಬ್ಲೆಸ್ ಯು ಅಂತ ಇದ್ರಂತೆ. ಇದೇ ಥರ ಯಾಕೆ ಬ್ಲೆಸ್ ಯು ಅಂತ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ನೋಡಿ, ಹಕ್ಷಿ ಅನ್ನುವಾಗ ಅವರೆಲ್ಲ ಅಂದ್ಕೊಳ್ತಾ ಇದ್ರು ಆ ಒಂದು ಕ್ಷಣದಲ್ಲಿ ನಮ್ಮ ದೇಹದಲ್ಲಿರುವ ಆತ್ಮ ಹೊರಗೆ ಹೋಗುತ್ತಂತೆ. ಆತ್ಮ ಹೊರಗೋಗಿ ಮತ್ತೆ ವಾಪಸ್ಸು ಬರೋ ಮುಂಚೆ ಅಂತ ಬಾಯಿ ತೆಗೆದಿರ್ತೀವಲ್ಲ, ಅದರಲ್ಲಿ ಭೂತ ಪ್ರೇತಗಳು ದೇಹನ ಹೊಕ್ಬಿಟ್ರೆ ಅನ್ನುವಂತಹ ಒಂದು ಭಯ ಅವ್ರದ್ದೇನೋ ಏನು ಪ್ರತೀತಿ ಇತ್ತೋ, ಅದಕ್ಕೋಸ್ಕರ ಬ್ಲೆಸ್ ಯು ಅನ್ನುವಂತಹದನ್ನು ಶುರು ಮಾಡ್ಕೊಂಡ್ರಂತೆ. ಏನೇ ಆಗಲಿ ಒಳ್ಳೇದೇ ಅಲ್ವಾ, ಆಶೀರ್ವಾದಿಸ್ತೀವಿ ಅಂತ ಹೇಳಿ. ಇನ್ನೊಂದು ಭಯ ಏನಂತ ಹೇಳಿದ್ರೆ, ಹಕ್ಷಿ ಅಂತ ನಾವು ಸೀನಿದಾಗ ಒಂದು ಕ್ಷಣ ಎದೆ ಬಡಿತ ನಿಂತು ಹೋಗುತ್ತೆ ಅಂತ. ಖಂಡಿತ ಇದೊಂದು ಅಪನಂಬಿಕೆ. ಎದೆ ಬಡಿತ ನಿಂತು ಹೋಗಲ್ಲ. ನಮ್ಮ ಎದೆ ಗೂಡಿನ ಒಳಗೆ ಒಂದು ಒತ್ತಡ ಜಾಸ್ತಿ ಆಗೋದಂತೂ ನಿಜ. ಸೀನು ಅಥವಾ ಹಕ್ಷಿ ಅನ್ನೋದು ಅಪಶಕುನಾನೂ ಅಲ್ಲ, ಅಂದರೆ ಒಂಟಿ ಸೀನು ಅಪಶಕುನಾನೂ ಅಲ್ಲ, 2 ಸೀನು ಶುಭ ಶಕುನಾನೂ ಅಲ್ಲ. ಇದೆಲ್ಲ ನಮ್ಮ ಮೂಢನಂಬಿಕೆ. ಅದಕ್ಕೆ ಹೇಳಿದ್ದು ಹಕ್ಷಿ ಅಂದ ಕೂಡಲೇ ಎಂಥ ಪ್ರತಿಕ್ರಿಯೆ ಬರುತ್ತೆ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಶುಭ ಕಾರ್ಯಕ್ಕೆ ಹೊರಟಾಗ ಅಥವಾ ಒಳ್ಳೆಯ ಒಂದು ಕಾರ್ಯದ ಬಗ್ಗೆ ಮಾತನಾಡ್ತಿರುವಾಗ ಯಾರಾದರೂ ಹಕ್ಷಿ ಅಂತ ಹೇಳಿದ್ರೆ, ಬಂದ ಒಂಟಿ ಸೀನು ಹಾಕ್ಬಿಟ್ಟ ಅಥವಾ ಒಂದು ಒಂಟಿ ಸೀನು, ಇನ್ನಾಗೋದೇ ಇಲ್ಲ ಕೆಲಸ ಅಂತ ಹೇಳ್ತಾರೆ. ಇಲ್ಲದ್ರೆ 2 ಹಾಕಿದ ತಕ್ಷಣ ಮುಖ ಸ್ವಲ್ಪ ಅರಳುತ್ತೆ. ಇಲ್ಲದ್ರೆ ಹಕ್ಷಿ ಮಾಡೋರಿಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಓಹೋ ಇವ್ರಿಗೇನೋ ಪಾಪ ಅಲರ್ಜಿ ಆಗಿರಬಹುದು, ಅದಕ್ಕೆ ಹಕ್ಷಿ ಅಂತ ಇದ್ದಾರೆ, ಇಲ್ಲದ್ರೆ ನೆಗಡಿ ಬರ್ತಾ ಇದೆ ಅಂತ. ಜೋರ ಹಕ್ಷಿ ಅಂದ ಕೂಡಲೇ ಹೆದರ್ಕೊಂಬಿಟ್ಟೆ ಅಂತಾರೆ ಅಕ್ಕಪಕ್ಕದಲ್ಲಿ ಇರೋರು. ಯಾಕಷ್ಟು ಜೋರಾಗಿ ಶಬ್ದ ಮಾಡ್ತೀಯ ಅಂತ. ಯಾಕೆಂದರೆ ಒಬ್ಬೊಬ್ಬರು ಸೀನುವಾಗಲೂ ಸಹ ಆ ಒಂದು ಶಬ್ದ ಹೊರಗೆ ಬರುತ್ತಲ್ಲ, ಒಬ್ಬೊಬ್ರಿಗಿಂತ ಅದು ವಿಭಿನ್ನವಾಗಿರುತ್ತೆ. ಎಲ್ಲರೂ ಒಂದೇ ರೀತಿ ನಾವು ಹಕ್ಷಿ ಅಂತ ಸೀನೋದಿಲ್ಲ. ಬಾಯಿ ಸರಿಯಾಗಿ ಮುಚ್ಕೊಂಡು ಹಕ್ಷಿ ಅನ್ಬಾರ್ದ, ಎಲ್ಲ ಬಿತ್ತು ನೋಡು ನಿಲ್ಲೆಲ್ಲ ಎಂಜಿಲು ಅಂತ ಅದನ್ನು ಬೈತಾರೆ. ಹೌದು, ತಕ್ಷಣ ನಮಗೆ ಗೊತ್ತಿಲ್ಲದೆ ಇರೋ ಥರ ಜೋರಾಗಿ ಸೀನ್ ಬಂದಾಗ, ಎಸ್ಪೆಷಲಿ ನೆಗಡಿ ಬಂದಾಗ ಎಷ್ಟು ಸೀನ್ತಾನೇ ಇರ್ತೀವಲ್ಲ, ಅದು ಆ ನೆಗಡಿಯಿಂದ ಮೂಗಿನಲ್ಲಿ ಬಾಯಿಂದ ಬರುವಂತಹ ದ್ರವಗಳು ಅಕ್ಕಪಕ್ಕದವ್ರಿಗೂ ಅದು ಬೀಳಲಿಕ್ಕೆ ಸಾಧ್ಯ. ಆವಾಗ ಬೇಸರಿಸ್ಕೊಂಡು ಬೈತಾರೆ ಸಹ, ಸರಿಯಾಗಿ ಕಲ್ತ್ಕೋ ಹೇಗೆ ಸೀನೋದು. ನೋಡ್ರಿ, ಯಾರಾದರೂ ಸರಿ ನಾವು ಹಕ್ಷಿ ಅಂದೇ ಇಲ್ಲ ಅನ್ನೋರಿದ್ದಾರ? ಇಲ್ಲ. ಕೆಲವರು ಹೆಣ್ಮಕ್ಳಿಗೆ ಕಿಟ್ಲೆ ಮಾಡುವಾಗಲೂ ಸಹ ಅಕ್ಷಿ ಅಂತಾರಲ್ವ. ಒಂದು ಮುದ್ದಾದ ಮಗುಗೆ ಅಕ್ಷಿ ಅಂತ ಹೆಸರಿಡಿ ಅಂತ ಯಾರು ಹೇಳ್ತಾ ಇದ್ರು. ಬೇರೆಯವರೆಲ್ಲ ಹೇಳಿದ್ರು, ಖಂಡಿತ ಈ ಹೆಸರು ಬೇಡ, ಅವಳು ಕಣ್ಣು ಚೆನ್ನಾಗಿರ್ಬೋದು, ಆದರೆ ಅವಳು ಓಡಾಡ್ತಾ ಇರುವಾಗ ಆ ಕಡೆ ಈ ಕಡೆ ಇರೋರೆಲ್ಲರೂ ಹಾಕ್ಷಿ ಅಂದು ಅವಳನ್ನ ಗೇಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ಆ ಅಕ್ಷಿ ಅಂತೀವಲ್ಲ, ಅದರಲ್ಲಿ ಮೊದಲನೇ ಅಕ್ಷರ ಆ ಅನ್ನುವಾಗ ನಾವು ದೀರ್ಘವಾದ ಒಂದು ಉಸಿರನ್ನು ತಗೊಳ್ತೀವಿ. ಸೊ 2ನೇದು ಕ್ಷಿ ಅನ್ನುವಾಗ ಒಂದು ದೊಡ್ಡದಾದ ಉಸಿರನ್ನು ಆಚೆ ಹಾಕ್ತೀವಿ ನಾವು. ಈ ಉಸಿರು ಆಚೆಗೆ ಬರುತ್ತಲ್ಲ, ಶ್ವಾಸಕೋಶದಿಂದ ಬರುತ್ತೆ, ಅದರ ರಭಸನೂ ಜಾಸ್ತಿ ಇರುತ್ತೆ, ಅದರ ಒಂದು ವೇಗ ಸಹ ಜಾಸ್ತಿ ಇರುತ್ತೆ.
ಹಳೆ ಪುಸ್ತಕದಲ್ಲೆಲ್ಲ ಹೇಳ್ತಾ ಇದ್ರು ಅದ್ರ ವೇಗ ಎಷ್ಟು 100-300 ಮೈಲ್ಸ್ ಪರ್ ಅವರ್ ಅಂತ. ಈಗೆಲ್ಲ ಹೇಳ್ತಾರೆ ಅದೆಲ್ಲ ಸುಳ್ಳು. ಅದ್ರ ವೇಗ ಬರೀ ಒಂದು 10 ಮೈಲ್ಸ್ ಪರ್ ಅವರ್ ಇರ್ಬೋದು ಅಂತ ಹೇಳ್ಬಿಟ್ಟು, ಆದರೂ ಸಹ ಆ ಒಂದು ರಭಸ ನಮಗೆ ಗೊತ್ತಾಗುತ್ತೆ, ಎಷ್ಟು ರಭಸದಿಂದ ಈ ಹೊರ ಹಾಕ್ತೀವಿ ನಾವು ಒಳಗಿನ ಉಸಿರನ್ನ ಅಂತ. ಆದರೆ ನೋಡಿ, ಹಕ್ಷಿ ಅಂದಾಗ ನಾವು ಎಷ್ಟೊಂದು ಕ್ರಿಮಿಗಳನ್ನ, ರೋಗಾಣುಗಳನ್ನ, ವೈರಾಣುಗಳನ್ನ ನಾವು ಹೊರ ಹಾಕ್ತೀವಿ ಅಂದರೆ ಅದರ ಸಂಖ್ಯೆ 4,000 ಸಹ ಇರಬಹುದು. ಸೊ ಈ ಸೀನು ಅನ್ನೋದು ನಮ್ಮ ಒಂದು ಕಂಟ್ರೋಲ್ನಲ್ಲಿ, ನಿಯಂತ್ರಣದಲ್ಲಿ ಸಂಪೂರ್ಣವಾಗಿ ಇರದಾದಂತಹ ಒಂದು ದೇಹದ ಪ್ರಕ್ರಿಯೆ. ಇದು ದೇಹದ ಒಂದು ರಕ್ಷಣಾ ವ್ಯವಸ್ಥೆ. ರಕ್ಷಣಾ ವ್ಯವಸ್ಥೆನೂ ಹೌದು. ಅಂದರೆ ಮೂಗಿನಲ್ಲಿ, ಶ್ವಾಸಕೋಶದಲ್ಲಿ ಯಾವುದೇ ಒಂದು ಟಾಕ್ಸಿನ್ಸ್ ಆಗಲಿ ಇದ್ದರೆ ಅದನ್ನು ಹೊರ ಹಾಕಲಿಕ್ಕೆ, ಮತ್ತು ಇದೊಂದು ರೋಗದ ಚಿಹ್ನೆ ಅಥವಾ ರೋಗದ ಸಂಕೇತ, ಜೊತೆಗೆ ರೋಗವನ್ನು ಹರಡುವಂತಹ ಒಂದು ವಿಧಾನ ಸಹ. ಸೊ ಸೀನುವಿಕೆಗೆ ಕಾರಣಗಳನ್ನು ಬೇಕಾದಷ್ಟು ಕಾರಣ. ಅದಕ್ಕೆ ಒಂದು ರೋಗನೇ ಇರಬೇಕು ಅಂತ ಇಲ್ಲ. ಸುಮ್ಮನೆ ನಾವು ಸ್ನಾನ ಮಾಡುವಾಗ, ಮುಖ ತೊಳ್ಕೊಳ್ಳುವಾಗ ಮೂಗಿನಲ್ಲಿ ಸ್ವಲ್ಪ ಸಾಬೂನು ಹೋದರೆ ಸಾಕು, ಅಥವಾ ಮೆಣಸಿನ ಪುಡಿ ಘಾಟು, ಅಥವಾ ಹೊಗೆ ಯಾವುದೇ ಅದರ ಇದು ಘಾಟು, ಸೀಗೆ ಪುಡಿ, ಯಾವುದೇ ಧೂಳು ರೋಡ್ನಲ್ಲಿ ಹೋಗುವಾಗ ಅದೆಲ್ಲ ಮೂಗಿನಲ್ಲಿ ಹೋದ ತಕ್ಷಣ ಆ ಮೂಗಿನ ಒಳಪದರ ಇರುತ್ತಲ್ಲ, ಮ್ಯೂಕಸ್ ಮೆಂಬ್ರೇನು, ಅದು ಇರಿಟೇಟ್ ಆದಾಗ ತಕ್ಷಣ ಹಕ್ಷಿ ಬರುತ್ತೆ ನಮಗೆ. ಸೊ ಈ ಒಂದು ಸೀನಿಗೆ ಇತರೆ ಕಾರಣಗಳಂತ ಹೇಳಿದ್ರೆ, ಪುಷ್ಪಗಳ ಪರಾಗ, ಪೋಲನ್ ಅಂತ ಹೇಳ್ತೀವಲ್ಲ ಅದು, ಧೂಳು, ಇವೆಲ್ಲ ಅಲರ್ಜಿ ಉಂಟು ಮಾಡುತ್ತೆ. ಕೆಲವು ವಿಧವಾದ ನೇಸಲ್ ಸ್ಪ್ರೇ ಸಹ ಅದು ಹಾಕೊಂಡ ತಕ್ಷಣ ಇನ್ನೂ ಹಕ್ಷಿ ಬರುತ್ತೆ. ಮತ್ತು ಘಾಟು, ಧೂಳು, ಈಗಾಗಲೇ ಹೇಳಿದೆ ಧೂಳಿನ ಇರುವ ಕ್ರಿಮಿ ಅಂತ, ಅದು ಮನೆಯಲ್ಲಿರುವ ಧೂಳು, ಡಸ್ಟ್ ಮೈಟ್ ಅಂತ ಹೇಳ್ತೀವಿ, ಅದು ಈ ಅಲರ್ಜಿಗೂ ಸಹ ಕಾರಣ. ವೈರಾಣುವಿನ ಸೋಂಕು ತುಂಬ ಮುಖ್ಯವಾದ ಕಾರಣ. ಈ ನೆಗಡಿ ಆದಾಗ ವೈರಾಣುವಿನ ಸೋಂಕಿನಿಂದ ಆಗುತ್ತಲ್ಲ, ಅದು ಫ್ಲೂ. ಮತ್ತು ಕಾರ್ಪೆಟ್ಟು, ಮಕ್ಕಳ ಆಟಿಕೆದು ಫರ್ ಬೊಂಬೆಗಳೆಲ್ಲ ಯೂಸ್ ಮಾಡ್ತೀವಲ್ಲ ಅದು, ಮನೆಯಲ್ಲಿ ನಾವೇನಾದರೂ ಈ ಸಾಕು ಪ್ರಾಣಿಗಳನ್ನ ಇಟ್ಕೊಂಡಿದ್ರೆ, ಬೆಕ್ಕಿರ್ಬೋದು, ಅಥವಾ ತುಂಬ ಮೈನ್ ಮೇಲೆ ಕೂದಲು ಉದುರತ್ತಲ್ಲ ಅಂತಹ ನಾಯಿಗಳು, ಅವೆಲ್ಲನೂ ನಮಗೆ ಅಲರ್ಜಿ ಉಂಟು ಮಾಡಿ ಸೀನುವಿಕೆಗೆ ಕಾರಣ ಆಗುತ್ತೆ. ತಣ್ಣಗಿನ ಗಾಳಿ, ಹವಾಮಾನದ ವೈಪರೀತ್ಯ, ಇವು ಸಹ ನಮಗೆ ಸೀನ್ ಬರಲಿಕ್ಕೆ ಕಾರಣ ಆಗ್ಬೋದು. ಅಥವಾ ಮೂಗಿನಲ್ಲಿ, ಕಿವಿಯಲ್ಲಿರುವ ಕೆಲವು ಸಮಸ್ಯೆಗಳು ಸೀನನ್ನು ಉಂಟು ಮಾಡುತ್ತೆ. ಆಹಾರ ಕೆಡದಂತೆ ಕೆಲವು ಹಾಕುವಂತಹ ಪದಾರ್ಥಗಳು, ಅಂದರೆ ರಾಸಾಯನಿಕ ವಸ್ತುಗಳು ಸಹ ಈ ಒಂದು ಅಲರ್ಜಿಗೆ ಕಾರಣ ಆಗಬಹುದು. ನಮ್ಮ ಮೂಗಿನಲ್ಲಿ ಒಂದು ಕಿರಿಕಿರಿ ಉಂಟಾಗಿದೆ, ಏನಾಗುತ್ತೆ ಅಂತ ಹೇಳಿದ್ರೆ, ಮೆದುಳಿನಲ್ಲಿ ಸೀನು ಅದನ್ನು ನಿಯಂತ್ರಿಸುವ ಒಂದು ಭಾಗ ಇರುತ್ತಲ್ಲ, ಅದಕ್ಕೆ ನರದಿಂದ ಸಂದೇಶ ಹೋಗುತ್ತೆ. ಆವಾಗ ಅಲ್ಲಿಂದ ನಮ್ಮ ಎದೆಯ ಸ್ನಾಯುಗಳು, ಉಸಿರಾಟಕ್ಕೆ ಯಾವುದು ಸಹಾಯ ಆಗುತ್ತಲ್ಲ ಆ ಸ್ನಾಯುಗಳು, ಡಯಾಫ್ರಮ್ಮು, ಗಂಟಲಿನ ಒಂದು ಮಸಲ್ಸ್ ಅಂತ ಹೇಳ್ತೀವಲ್ಲ, ಅದಕ್ಕೆಲ್ಲ ಒಂದು ಸಂದೇಶ ಹೋಗಿ ಅವೆಲ್ಲ ಸೇರಿ ಜೋರಾಗಿ ಒಂದು ಹಕ್ಷಿ ಅಂತ ಉಸಿರನ್ನು ಹೊರಗೆ ಹಾಕುತ್ತಲ್ಲ, ಇದೇ ಅಕ್ಷಿ ಸೀನುವಿಕೆಯ ಪ್ರಕ್ರಿಯೆ. ನಮ್ಮ ಮೂಗಿನ ಒಳಪದರದಲ್ಲಿ ಕಿರಿಕಿರಿ ಉಂಟಾದಾಗ ಅಥವಾ ಕಚಗುಳಿ ಉಂಟಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮಿದುಳಿನಲ್ಲಿರುವ ಸೀನನ್ನು ನಿಯಂತ್ರಿಸುವ ಜಾಗಕ್ಕೆ ವರದಿ ಒಮ್ಮೆಲೆ ಮುಟ್ಟುತ್ತೆ. ಅದು ತಕ್ಷಣ ಎದೆಯ ಸ್ನಾಯುಗಳು, ಹೊಟ್ಟೆಯ ಸ್ನಾಯುಗಳು, ಉಸಿರಾಟಕ್ಕೆ ಸಹಾಯ ಮಾಡುವಂತಹ ಡಯಾಫ್ರಮ್ ಹಾಗೂ ಧ್ವನಿ ಪೆಟ್ಟಿಗೆಯನ್ನು ನಿಯಂತ್ರಿಸುವಂತಹ ಸ್ನಾಯುಗಳು, ಗಂಟಲಿನ ಹಿಂಭಾಗದಲ್ಲಿರುವ ಸ್ನಾಯುಗಳು, ಎಲ್ಲದಕ್ಕೂ ಒಂದು ಸಂದೇಶನ ಕಳಿಸುತ್ತೆ. ಸೊ ಆವಾಗ ಈ ಸ್ನಾಯುಗಳು ಒಟ್ಟುಗೂಡಿ ಕಾರ್ಯ ಮಾಡಿ ಜೋರಾಗಿ ಉಸಿರನ್ನ ಹೊರಗೆ ಹಾಕೋದು, ಹಕ್ಷಿ ಅಂತ ಉಸಿರು ತಗೊಂಡು ಉಸಿರನ್ನ ಆಚೆ ಹಾಕೋದು. ಇದು ಒಂದು ರಕ್ಷಣಾ ವ್ಯವಸ್ಥೆ. ನಾವು ಸೊ ಮನುಷ್ಯ ತನ್ನ ಜೀವನಾವಧಿಯಲ್ಲಿ 24 ಗಂಟೆಯಷ್ಟು ಸೀನಿರ್ತಾನಂತೆ. ಆದರೆ ಈ ಅವಧಿ ಇದೆಲ್ಲ ಅದು ಖಂಡಿತ ಜಾಸ್ತಿ. ಯಾರಿಗೆ ಅಂತ ಹೇಳಿದ್ರೆ, ತುಂಬ ಅಲರ್ಜಿ ಇರೋರಿಗೆ. ಬೆಳಗ್ಗೆ ಎದ್ರೆ ಹಕ್ಷಿ ಅಂತ ಇರ್ತಾರೆ. ತುಂಬ ಸೀನುವಿಕೆಗೆ ಎಷ್ಟು ಮುಜುಗರ ಆಗುತ್ತೆ ಅಂದರೆ, ಸೀನಿ ಕಣ್ಣೆಲ್ಲ ಕೆಂಪಾಗುತ್ತೆ, ಮೂಗೆಲ್ಲ ಕೆಂಪಾಗುತ್ತೆ, ತಲೆಯೆಲ್ಲ ಭಾರ ಆಗಿ ಸ್ವಲ್ಪ ಈ ಏಕಾಗ್ರತೆಯೂ ಕಡಿಮೆ ಆಗುತ್ತೆ. ಜೊತೆಗೆ ಏನಾಗಿರುತ್ತೆ, ಸೀನನ್ನು ತಡೆಗಟ್ಟಲಿಕ್ಕೆ ಒಂದು ಆ್ಯಂಟಿಹಿಸ್ಟಮಿನಿಕ್ ಗುಳಿಗೆ ಸಹ ತಗೊಂಡ್ಬಿಟ್ರೆ ಆ ದಿನ ಎಲ್ಲ ಒಂದು ಏನು ಕೆಲಸ ಕಾರ್ಯ ಮಾಡಲಿಕ್ಕೆ ಆಗಲ್ಲ ಅನ್ನುವ ಥರ ಆ ವ್ಯಕ್ತಿಗೆ ತುಂಬ ಹಿಂಸೆ ಆಗಿಬಿಟ್ಟಿರುತ್ತೆ.
ಯಾವಾಗಲಾದರೂ ಒಂದ್ಸತಿ ಸೀನು ಬರುತ್ತೆಯೋ ಬರ್ತಾ ಇಲ್ಲ ಅಂತ ಒದ್ದಾಡ್ತೀವಲ್ವ. ಕೆಲವ್ರು ಹೇಳ್ತಾರೆ ಅವಾಗ ಬೆಳಕನ್ನು ನೋಡಿ ನಿಮಗೆ ಸೀನು ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗಂತ ನಾವು ಬರೀ ಕಣ್ಣಲ್ಲಿ ಸೂರ್ಯನನ್ನು ನೇರವಾಗಿ ದೃಷ್ಟಿಸಬಾರದು, ಅದು ಕಣ್ಣಿಗೆ ಅಪಾಯ. ಇನ್ನೊಂದು ಫೋಟಿಕ್ ಸೀನ್ ಅಂತ ಹೇಳ್ತಾರೆ. ಕೆಲವರಿಗೆ ಬೆಳಕನ್ನು ನೋಡಿದ ತಕ್ಷಣ ಸೀನು ಬರುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಅಪರೂಪ, ಅನುವಂಶೀಯವಾಗಿ ಬರುವಂತಹದ್ದು. ಏನು ಗೊತ್ತಾ, ಚಿಕ್ಕ ವಯಸ್ಸಿನವರು, ಆರೋಗ್ಯವಂತ ಪುರುಷರು ಮಹಿಳೆಯರಿಗಿಂತ ಜೋರಾಗಿ ಸೀನ್ತಾರಂತೆ. ಅದು ಎಷ್ಟು ಶಬ್ದ ಹೆಂಗೆ ಹೊರಗೆ ಬರುತ್ತೆ ಅನ್ನೋದು ಅವರ ಒಂದು ದೇಹದ ಆರೋಗ್ಯ ಅಥವಾ ಮೈಕಟ್ಟನ್ನು ಸಹ ಅವಲಂಬಿಸಿದೆ ಅಂತ ಹೇಳ್ತಾರೆ. ಏನಿಲ್ಲ, ನಾವು ಎಲ್ಲಿದ್ದೀವಿ, ಯಾವಾಗ ಸೀನ್ತೀವಿ ಅನ್ನೋದು ಬಹಳ ಮುಖ್ಯ. 4 ಜನರ ನಡುವೆ ಇರುವಾಗ ಅಷ್ಟು ಜೋರಾಗಿ ಶಬ್ದ ಮಾಡಿಕೊಂಡು ಸೀನೋದು ಸರಿಯಲ್ಲ ಅಂತ ನಾವು ಸೀನುವಿಕೆಯನ್ನು ಸ್ವಲ್ಪ ತಡೆಗಟ್ತೀವಿ. ಖಂಡಿತ ಸೀನು ಬಂದಾಗ ಅದನ್ನು ತಡೆಯೋದು ಬಹಳ ಅಪಾಯ. ಯಾಕೆಂದರೆ ಒಳಗೆ ಉತ್ಪತ್ತಿಯಾದಂತಹ ಒತ್ತಡದಿಂದ ಕಿವಿಯ ತಮಟೆಗೆ ಒಂದು ಡ್ಯಾಮೇಜ್ ಆಗ್ಬೋದು. ಅದಕ್ಕೂ ಹೆಚ್ಚಾಗಿ ಹೇಳ್ತಾರೆ ಕೆಲವರು ಹರ್ನಿಯಾ ಅಂತಹ ಸಮಸ್ಯೆಗಳು ಸಹ ಬರಬಹುದು. ಇನ್ನು ಕೆಲವು ವೈದ್ಯಕೀಯ ನಿದರ್ಶನಗಳಿದೆ. ಯಾರು ತುಂಬ ಜೋರಾಗಿ ಬಂದಿದ್ದ ಸೀನನ್ನು ಅಲ್ಲೇ ಕಂಟ್ರೋಲ್ ಮಾಡ್ಕೊಳ್ತಾರೆ ಆ ಒತ್ತಡದಿಂದ, ಈ ವಿಂಡ್ ಪೈಪ್ ಅಂತ ಹೇಳ್ತೀವಲ್ಲ, ಟ್ರೇಕಿಯಾ, ಅದರ ಒಳಪದರದಲ್ಲಿ ಸ್ವಲ್ಪ ಟೇರ್ ಅಂತ ಹೇಳ್ತೀವಿ, ಅಂದರೆ ಒಂದು ಡ್ಯಾಮೇಜ್ ಆಗಿದೆ ಮ್ಯೂಕಸ್ ಮೆಂಬ್ರೇನು. ಅದು ಸಹ ಕೆಲವು ವೈದ್ಯಕೀಯ ನಿದರ್ಶನಗಳಿಂದ ತಿಳಿಸಿದ್ದಾರೆ. ವರ್ಷ ಪೂರ್ತಿ ಇರುವಂತಹ ಅಲರ್ಜಿಗೆ ಡಸ್ಟ್ ಮೈಟ್ ಸಹ ಕಾರಣ. ಸೊ ನಾವು ಈ ಒಂದು ಸೀನುವಿಕೆ ಬರೋದಕ್ಕೆ ಏನು ಕಾರಣ ಇದೆ ಅಂತ ಗೊತ್ತಾದರೆ ಅದನ್ನು ತಡೆಗಟ್ಟಬೇಕು. ನೆಗಡಿ ಬಂದಾಗಂತೂ, ಒಬ್ಬರಿಗೆ ನೆಗಡಿ ಬಂದಿದೆ ಅಂತ ಹೇಳಿದ್ರೆ ಹಾಕ್ಷಿ ಅಂದರೆ ಸಾಕು, ಅದೊಂದು 5 ಅಡಿ 6 ಅಡಿ ತನಕ ನಾವು ಸೀನಿದಂತಹ ಡ್ರಾಪ್ಲೆಟ್ಸ್ ಹೋಗಿ ಅದರಲ್ಲಿರುವಂತಹ ರೋಗಾಣುಗಳೆಲ್ಲ ಎಲ್ಲರಿಗೂ. ಸೊ ಇದು ನಾವು ಇನ್ನೊಬ್ಬರಿಗೆ ಕೊಡುವಂತಹ ಬಳುವಳಿ. ನನಗೆ ನೆಗಡಿ ಬಂತು, ನನ್ನ ಜೊತೆ ಇರೋರಿಗೆಲ್ಲ ನೆಗಡಿ ಬಂತು ಅಂತ ಹೇಳ್ಬಿಟ್ಟು. ಸೀನುವುದರಲ್ಲಿ ರೆಕಾರ್ಡ್ ಖ್ಯಾತಿ ಇಂಗ್ಲೆಂಡಿನ ಡೋನ್ ಗ್ರಿಫಿತ್ ಎಂಬ ಮಹಿಳೆ. ಅವಳು 10 ಲಕ್ಷ ಸೀನಿದಾಳಂತೆ ಸುಮಾರು 2 ವರ್ಷಕ್ಕೂ ಹೆಚ್ಚುಪಟ್ಟು. ಇದೊಂದು ಗಿನ್ನಿಸ್ ದಾಖಲೆ ಆಗಿದೆ. ಆಯಿತಾ, ಹಕ್ಷಿ ಅನ್ನುವಾಗ ನಾವು ಮುಚ್ಕೊಳ್ಳೋಣ. ಮುಖ ಮತ್ತು ಮೂಗನ್ನು ಮುಚ್ಚಿಕೊಂಡು, ಮುಖ ಮತ್ತು ಮೂಗನ್ನು ಮುಚ್ಚಿಕೊಂಡು ಹಕ್ಷಿ ಅನ್ನೋದು ಒಳ್ಳೆಯದು. ಸೊ ಇದರಿಂದ ಇನ್ನೊಬ್ಬರಿಗೆ ಸೋಂಕು ಹರಡದಂತೆ ತಡೆಯಬಹುದು. ಮನೆಯ ಸುತ್ತಮುತ್ತ ಪಾರ್ಥೇನಿಯಂ ಗಿಡಗಳು ಎಲ್ಲ ಇದ್ದರೆ ಅದು ಅಲರ್ಜಿ, ನಿಮಗೆ ಅದರಿಂದ ಅಲರ್ಜಿ ಆಗ್ತಾ ಇದೆ, ಅದನ್ನೆಲ್ಲ ಕಿತ್ತಿ ಎಸೆಯೋದು ಒಳ್ಳೆಯದು. ಮನೆಯಲ್ಲಿ ಕಾರ್ಪೆಟ್ಗಳನ್ನ ಎಲ್ಲ ಒಂದು ವ್ಯಾಕ್ಯೂಮ್ ಕ್ಲೀನರ್ ತಗೊಂಡು ಕ್ಲೀನ್ ಮಾಡಬೇಕಾಗತ್ತೆ. ಸಾಕು ಪ್ರಾಣಿಗಳಿದ್ದರೆ, ಅದರಿಂದ ಬರ್ತಾಯಿದ್ರೆ ಹೇಗಾದರೂ ಮಾಡಿ ಆ ಸಾಕು ಪ್ರಾಣಿಗಳ ಸಹವಾಸನ ಬಿಡಬೇಕಾಗುತ್ತೆ. ಹಲವಾರು ಪ್ರಾಣಿಗಳು ಸಹ ಸೀನತ್ವೆ ನೋಡಿದಿರಲ್ಲ. ಸೀನನ್ನು ತಡೆಗಟ್ಟಲು ಕೆಲವರು ನಶ್ಯ ಹಾಕ್ಕೊಳ್ತಾರೆ. ಸೊ ನಶ್ಯ ಹಾಕ್ಕೊಂಡಾಗ ಸೀನ್ ಬರುತ್ತೆ. ಆದರೆ ನಶ್ಯ ಹಾಕ್ಕೊಳ್ಳೋದು ಅಭ್ಯಾಸ ಮಾಡ್ತಾ ಇರೋ ಹಾಗೆ ಒಳಗಿನ ಪದರ ಇರುತ್ತಲ್ಲ ಮೂಗಿಂದು, ಅದು ಜೋಮು ಹಿಡಿದಂತಾಗಿ ಅಲ್ಲಿಂದ ಸಂದೇಶಗಳು ನರಮಂಡಲಕ್ಕೆ ಅಥವಾ ಮಿದುಳಿಗೆ ಹೋಗೋದೇ ಇಲ್ಲ. ಹಾಗಾಗಿ ಅದು ಸೀನನ್ನು ತಡೆಗಟ್ಟತ್ತೆ ಅಂತ. ಆದರೆ ಗೊತ್ತು ನಮಗೆ ನಶ್ಯ ಒಂದು ತಂಬಾಕು ಅಂತ. ಅದರ ಬಳಕೆ ಖಂಡಿತ ನಿಷೇಧ ಮಾಡಬೇಕು. ಯಾರೇ ಆಗಲಿ ಸೀನನ್ನು ತಡಿತೀವಿ ಅಂತ ನಶ್ಯದ ಒಂದು ಪ್ರಯೋಗ ಮಾಡಬೇಡಿ. ಸೊ ಈ ಥರ ಸೀನು ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದರೆ, ಸೀನುವಿಕೆ ಇತ್ತು ಅಂತ ಹೇಳಿದ್ರೆ ಸರಿಯಾದ ವೈದ್ಯರನ್ನು ಭೇಟಿ ಮಾಡಿ ಅವರ ಸೂಕ್ತ ಸಲಹೆ ಪಡೆದು ಅವರು ನಿಮಗೆ ಸಾಕಷ್ಟು ಪರೀಕ್ಷೆಗಳನ್ನು ಸಹ ಮಾಡಬಹುದು. ಅದು ರಕ್ತ ಪರೀಕ್ಷೆ, ರಕ್ತದಲ್ಲಿ ಒಂದು ಇಯೋಸ್ನೋಫಿಲ್ ಅಂತ ಒಂದು ಬಿಳಿ ರಕ್ತ ಕಣ ಇದೆ, ಅದು ಹೆಚ್ಚಾಗಿದ್ದರೆ ಒಂದು ಅಲರ್ಜಿ ಇರಬಹುದು ಅಂತ ನಮಗೆ ತಿಳಿಸ್ಕೊಡುತ್ತೆ. ಮತ್ತು ಇಮ್ಯುನೋಗ್ಲೋಬುಲಿನ್ಸ್ ಅಂತ IgE ಇಮ್ಯುನೋಗ್ಲೋಬುಲಿನ್ ಇದೆಲ್ಲ, ಅದು ಸಹ ಅಲರ್ಜಿಯಿಂದ ಉಂಟಾಗುವಂತಹ ಕಾಯಿಲೆ ಇದಿರ್ಬೋದು ಅಂತ ಸೂಚಿಸುತ್ತೆ. ಇನ್ನು ಬೇರೆ ಸಾಕಷ್ಟು ಇನ್ವೆಸ್ಟಿಗೇಷನ್ಸ್ನ ವೈದ್ಯರು, ನಿಮ್ಮನ್ನು ಪರೀಕ್ಷೆ ಮಾಡಿದ ವೈದ್ಯರು ಮಾಡಬಹುದು. ಅದನ್ನು ನೋಡಿ ನಂತರ ಯಾವ ಕಾರಣಕ್ಕೆ ನಿಮಗೆ ಸತತವಾಗಿ ಸೀನು ಬರ್ತಾ ಇದೆ ಅಂತ ಕಂಡುಹಿಡ್ಕೊಂಡ್ರೆ ಅದಕ್ಕೆ ಸರಿಯಾದ ಸೂಕ್ತ ಔಷಧಿಯನ್ನು ಅಥವಾ ಟ್ರೀಟ್ಮೆಂಟ್, ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಸೀನುವುದರಲ್ಲಿ ರೆಕಾರ್ಡ್ ಖ್ಯಾತಿ ಅಂತ ಹೇಳಿದ್ರೆ ಇಂಗ್ಲೆಂಡ್ನ ಮಹಿಳೆ ಅಂತೆ, ಡೋನ್ ಗ್ರಿಫಿತ್ ಅಂತ 10 ಲಕ್ಷ ಬಾರಿ ಸೀನಿದಳಂತೆ. ಅದು ಸತತವಾಗಿ ಒಂದು 2 ವರ್ಷ. ಅವಳದು ಗಿನ್ನಿಸ್ ದಾಖಲೆ ಸಹ ಇದೆ ಅಂತೆ. ಕೆಲವರು ಸಣ್ಣ ಮಕ್ಕಳಿಗೆ ಮೂಗಿನೊಳಗೆ ಹತ್ತಿ, ಚೂಪಾಗಿ ಮಾಡಿದಂಥ ಹತ್ತಿ ಅಥವಾ ಈ ಒಂದು ಟವಲಿನಲ್ಲಿ ಒಂದು ಚೂಪಾಗಿ ಮಾಡಿದ
ಟವಲ್ನ ಸ್ವಲ್ಪ ಸೂಕ್ಷ್ಮವಾಗಿ ಮೂಗಿನ ಹೊಳ್ಳೆ ಒಳಗೆ ಹಾಕಿ ಹಕ್ಷಿ ಬರೆಸ್ತಾರೆ. ಅದು ನೆಗಡಿ ಆದಾಗ ಹಕ್ಷಿ ಆದರೆ ಹಕ್ಷಿ ಬಂದರೆ ಸರಿ ಹೋಗುತ್ತೆ, ಮಗುಗೆ ಮೂಗು ಕಟ್ಟಿರೋದೆಲ್ಲ ಅಂತ ಖಂಡಿತ ಅಂತಹ ಪ್ರಯೋಗ ಎಲ್ಲ ಮಾಡಬೇಡಿ. ಸೊ ಇವಾಗ ಸೀನು ಶುಭಾನೋ ಅಶುಭಾನೋ ಏನಿದು ಅಂತ. ಸೀನು ಒಂದು ದೇಹದ ರಕ್ಷಣಾ ವ್ಯವಸ್ಥೆ, ಇದರಿಂದ ರೋಗ ಹರಡಬಹುದು. ಇದು ಒಂದು ರೋಗದ ಲಕ್ಷಣ ಸಹ ಆಗಿರಬಹುದು. ಸತತವಾಗಿ ಸೀನು ಬರ್ತಾ ಇದ್ರೆ ಖಂಡಿತ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಸೂಕ್ತವಾದ ವೈದ್ಯರ ಬಳಿ ಹೋಗಿ ಅವರ ಏನು ಚಿಕಿತ್ಸೆ ಕೊಡ್ತಾರೋ ಆ ಚಿಕಿತ್ಸೆಯನ್ನು ಪಡೆಯಿರಿ. ಲಂಡನ್ನಿನ ಒಂದು ಸಮೀಕ್ಷೆಯ ಪ್ರಕಾರ ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ 24 ಗಂಟೆ ಸೀನಿರ್ತಾನಂತೆ. ಅಂದರೆ ಅವನು ಸೀನಿರುವಂತಹ ಒಂದು ಟೈಮ್ ಲೆಕ್ಕ ಹಾಕಿದ್ರೆ 24 ಗಂಟೆ ಅಂತ. ಇದು ಅಲರ್ಜಿ ಇರೋರಿಗೆ ಹೆಚ್ಚಾಗಿರುತ್ತೆ. 24 ಅಲ್ಲ 48 ಗಂಟೆ ಆಗಿರ್ಬೋದು. ನಿಮ್ಗೇನಾದರೂ ಸೀನ್ ಶುರು ಆಯ್ತಾ? ಹಾಗಿದ್ರೆ ಬ್ಲೆಸ್ ಯು ಅಂತ ಆಶೀರ್ವಾದ ತಗೊಂಡ್ಬಿಡ್ರಿ. ಓಕೆ, ಬ್ಲೆಸ್ ಯು. ಆರೋಗ್ಯವಂತರಾಗ್ರಿ, ಶತಾಯುಷಿಗಳಾಗ್ರಿ.